ಯಾಕಪ್ಪಂದ್ರೆ ಮುಳಬಾಗಲು ತಾಲೂಕಲ್ಲಿ ತುಂಬ ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ಜಾತ್ಯಾತೀತ ಜನತಾದ ಪಾರ್ಟಿ ಕಟ್ಟುವಂತ ಆಲಂಗೂರು ಶಿವಣ್ಣ ಸಹೋದರ ಹತ್ತಿರ ಅಭಿಮಾನಿಗಳ ಸಭೆಯನ್ನು ಕರೆದಿದ್ದೆ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ, ಆಲಂಗೂರು ಶ್ರೀನಿವಾಸ ಅಭಿಮಾನಿಗಳನ್ನ ಎಲ್ಲೋ ಒಂದು ಕಡೆ ಕಡೆಗಣಿಸ್ತಾ ಇದ್ದಾರೆ. ಅದು ಮುಂದಕ್ಕೆ ಹೋಗಬಾರ್ದು ಅನ್ನೋ ಉದ್ದೇಶದಲ್ಲಿ ಒಂದು ಸಭೆ ಮಾಡಿದ್ವಿ. ಇವತ್ತು ಸಭೆ ಕರೆದಿದ್ವಿ. ಈ ಸಭೆಗೆ ಸುಮಾರು ಜನ ತಾವೆಲ್ಲ ನೋಡಿದ್ರೆ ಎಲ್ಲ ಶೂಟ್ ಮಾಡ್ಕೊಂಡು ಬಂದಿದ್ದೆ. ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ಯಾವಾಗೂ ನಾವು ದುಡ್ಡು ಕಾಸು ಕೊಟ್ಟು ಬಂದ ಅಭಿಮಾನದಿಂದ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ, ಮುಳಬಾಗಲು ತಾಲೂಕು ಜನದ ತುಂಬ ಮುಗ್ಧವಾದ ಜನರು, ನಮ್ಮ ಫ್ಯಾಮಿಲಿ ಬಗ್ಗೆ ತುಂಬ ಚೆನ್ನಾಗಿ ಕಾಳಜಿ. ಅದೇ ಥರ ನಮಗೂ ದೇವೇಗೌಡ ಫ್ಯಾಮಿಲಿ ಬಗ್ಗೆ ತುಂಬಾನೇ ನಿಕಟ ಸಂದರ್ಭ ಇದೆ. ಯಾಕಪ್ಪ ಅಂದ್ರೆ ಅಪ್ಪಾಜಿಯವರಾಗ್ಬೋದು, ಕುಮಾರಣ್ಣವರಾಗ್ಬೋದು, ಆಮೇಲೆ ರೇವಣ್ಣವರು ಪೋಲ್ ಮಿನಿಸ್ಟರ್ ಆಗಿದ್ದಾಗ, ಪಿಡಬ್ಲ್ಯೂ ಮಿನಿಸ್ಟರ್ ಆಗಿ ತುಂಬ ಕೆಲಸ ಮಾಡಿದ್ದಾರೆ. ಹಂಗಾಗಿ ಆ ಫ್ಯಾಮಿಲಿಗೆ ನಮಗೂ ತುಂಬಾನೇ ಬದ್ಧತೆ ಚೆನ್ನಾಗಿದೆ. ಹಂಗಾಗಿ ಎಲ್ಲೋ ಒಂದು ಕಡೆ ನಮ್ಮ ಕಾರ್ಯಕರ್ತರು ನಮ್ಮ ಫ್ಯಾಮಿಲಿ ನಂಬಿಕೊಡೋಣ ಅಂತ ಅವ್ರಿಗೆ ತೊಂದರೆ ಆಗ್ತದ ಉದ್ದೇಶದಲ್ಲಿ ಈ ಮೀಟಿಂಗ್. ತೀರ್ಮಾನ ಇವಾಗ ಇಲ್ಲ. ಆಲಂಗೂರು ಶ್ರೀನಿವಾಸ ಅವರ ಪ್ರತಿಭೆಯನ್ನ ಸ್ವಲ್ಪ ಇದು ಬಂದಿದೆ, ಅದನ್ನ ನಾವು ಈ ಬರುವ ಮಂತ್ ಎಂಡಲ್ಲೇ ಅವತ್ತು ಅದನ್ನ ಇನಾಗ್ರೇಷನ್ ಮತ್ತೆ ಮಾಡ್ತಾ ಇದ್ದೀವಿ. ಅಷ್ಟೊಂದಿಗೆ ಇನ್ನೊಂದು ನಾವು ಒಂದ್ಸಲ ನಮ್ಮ ಎಲ್ಲ ನಮ್ಮ ಪ್ರಮುಖ ನಾಯಕರನ್ನ ಕಳಿಸ್ಕೊಂಡು ಏನ್ ತೀರ್ಮಾನ ತಗೋಬೇಕು ಆವಾಗ ನಾವು ಅದಕ್ಕೆ ನಾನು ಆವತ್ತು ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಯಾಕಂದ್ರೆ ಶ್ರೀನಿವಾಸ ಅವರು ಪ್ರತಿಭೆ ಮೊನ್ನೆ ಆಗಿದೆ. ಸನ್ಮಾನ್ಯ ನಾಗೇಶ್ ಸಾಹೇಬರು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾನು ಆಭಾರ ಆಗಿದ್ದೀನಿ. ಅದು ಎಣ್ಣೆ ಮಾತಿಲ್ಲ. ಅದು ಯಾವುದೋ ಸ್ವಲ್ಪ ಕ್ರ್ಯಾಕ್ ಬಂದಿದೆ ಅಂತ ನಮ್ಮ ಸುಮಾರು ಜನ ನನಗೆ ಬಂದು ಹೇಳಿದ್ದಾರೆ. ಅದು ರೆಡಿ ಮಾಡಿಕ್ಕೆಲ್ಲ ಐಡಿಯಾ ಬೇಡ ಕೊಟ್ಟಿದ್ದೀನಿ. ಏನು ನೆಕ್ಸ್ಟ್ ಮೋಸ್ಟ್ಲಿ ಡಿಸೆಂಬರ್ 9th ಅವ್ರದ್ದು ಇದಿತ್ತು, ಪುಣ್ಯತಿಥಿ ಇತ್ತು. ಆ ತಿಥಿಗೆ ಆಗ್ತಲ್ಲ, ಈ ಮಳೆ ಬಂದ ಅಭಾವದಿಂದ ಸ್ವಲ್ಪ ಡಿಲೇ ಆಗಿದೆ. ನನ್ನ ಲೆಕ್ಕ ಪ್ರಕಾರ ಮೋಸ್ಟ್ಲಿ ಈ ಮಂತ್ ಇಯರ್ ಎಂಡಲ್ಲೇ ಅದು ಮಾಡಬೇಕು ಅಂತಿದೆ. ಆವತ್ತು ನಾನು ಖಂಡಿತ ಬಗ್ಗೆ ತೀರ್ಮಾನ ತಗೊಳ್ತೀನಿ. ಅದಲ್ಲ ಅಸಮಾಧಾನ ಅದು ಹೇಳಿದ್ದಾನೆ ನಿಮ್ಗೆ. ಯಾಕಂದ್ರೆ ಈ ಪಾರ್ಟಿ ತುಂಬಾ ನಾನು ಅವಾಗ ಹೇಳ್ಬಿಟ್ಟಿದ್ದೀನಿ, ಯಾಕಂದ್ರೆ ಪಾರ್ಟಿ ವರ್ಕರ್ಸ್ ಇಂದ ನಾವಿದ್ದೀವಿ. ಯಾಕಂದ್ರೆ ಪಾರ್ಟಿ ವರ್ಕರ್ಸ್ ಮೂಲ ನಮ್ಗೆ, ಪಾರ್ಟಿ ಲೀಡರ್ಸು, ಪಾರ್ಟಿ ವರ್ಕರ್ಸು, ಆಮೇಲೆ ಲೀಡರ್, ಆಮೇಲೆ ಎಮ್ ಎಲ್ ಆಗ್ಬೋದು, ಎಂ ಪಿ ಆಗ್ಬೋದು, ಆಮೇಲೆ ಅಂತ ಎಕ್ಸ್ಟರ್ನಲ್ ಏಜೆಂಟ್ ಆಗ್ತಾ ಇತ್ತು. ಅವಾಗ ಎಲ್ಲೋ ಒಂದ್ ಕಡೆ ಅಸಮಾಧಾನ ಆಗಿ ಅವ್ರಿಗೆ ನಾವು ಆದ್ಯತೆ ಕೊಡದೆ ಏನಾಗುತ್ತೆ, ಆಟೋಮೆಟಿಕಲಿ ನಾವು ರಿಯಾಕ್ಟ್ ಆಗಬೇಕಾಗ. ಅವಾಗ ಮಾತಾಡ್ತಾ ಇದ್ದಂಗೆ ಅಧ್ಯಕ್ಷ ತೆಗ್ದಿದ್ದಕ್ಕೆ ನಾನು ಸಾವು ಸಾಧ್ಯ ಆಗುತ್ತಾ, ಅಧ್ಯಕ್ಷನ ತೆಗೀಕ್ಕೆ ಅಪ್ಪಾಜಿ ಅವರಿಗೆ ಸಂಪೂರ್ಣ ಅಧಿಕಾರ ಇದೆ. ಸನ್ಮಾನ ಸೇರಿಸಿ ದೇವೇಗೌಡಿಗೆ ಅವ್ರ ಅಧಿಕಾರ ಇದೆ. ಅದ ನಾನು ಎಣ್ಣೆ ಮಾತಿಲ್ಲ, ಅದನ್ನು ಕ್ವಶನ್ ಮಾಡಲ್ಲ. ಆದರೆ ನಮ್ಮ ವರ್ಕರ್ಸ್ಗೆ ತೊಂದರೆ ಆದಾಗ ಖಂಡಿತ ನಾನು ಕ್ವಶನ್ ಮಾಡಬೇಕು. ಯಾಕಪ್ಪ ಅಂದರೆ ನಮಗೆ ಅವರೇ ನಮ್ಮ ಬೆನ್ನೆಲ್ ಬಿದ್ದಂಗೆ ನಮ್ಗೆ. ಅದಕ್ಕೆ ನಾನು ಇವತ್ತು ಕ್ವಶನ್ ಮಾಡಿ ಮೀಟಿಂಗ್ ಕರೆಸಿದೆ. ನೀವೇ ನೋಡಿದ್ರೆ ಸುಮಾರು ಜನ ಬಂದು ಹೋಗಿದ್ದಾರೆ. ನೆಕ್ಸ್ಟ್ ಏನು ಮಾಡಬೇಕು, ಇದು ಏನಾದರೂ ಇವಾಗ ಈ ಸ್ಪಂದನೆ ಏನಾದರೂ ಕರೆಕ್ಟಾಗಿ ಹೋಗದೆ ಇದ್ರೆ ಖಂಡಿತ ನಾನು ಬೇರೆ ತೀರ್ಮಾನ ತಗೊಳ್ಳಕ್ಕೆ ಜನ ಕೇಳದೆ ಕೇಳ್ಕೊಂಡು ಹೋಗ್ತೀವಿ. ಯಾರು ಸರ್ ಪಾರ್ಟಿ ಕಾರ್ಯಕರ್ತರು ತೊಂದರೆ ಕೊಟ್ಟಾರ? ಪಾರ್ಟಿ ಕಾರ್ಯಕರ್ತರಿಗೆ ತೊಂದರೆ ಕೊಟ್ಟವ್ರು ಯಾರು? ಪಾರ್ಟಿ ತೊಂದರೆ ಕೊಟ್ಟು ಯಾವ್ದಂದ್ರೆ ಇವಾಗ ಏನಾಗಿದೆ, ಇವೆಲ್ಲ ನೀವು ನೋಡಿದ್ರೆ ಅವಾಗಲಿಂದ ಏನು ಪಬ್ಲಿಕ್ ಮಾತಾಡ್ತಾ ಇದ್ದಾರೆ. ಇವಾಗ ಕ್ಯಾಂಡಿಡೇಟ್ ಇದ್ದವಂಥವನು ಅವನು ಇವಾಗ 10 ತಾಲೂಕಲ್ಲೆಲ್ಲ ನಾವೇ ಸುತ್ತಾಡಿ ಓಡಿಸಿ ತಯಾರು ಮಾಡಿ ರೆಡಿ ಮಾಡಿ. ಅಲ್ಲಿ ಏನಾಗಿದೆ ಅಂದರೆ, ಯಾವತ್ತೂ ಅಷ್ಟೇ ಒಂದು ಎಚ್ಚರ ಮಾಡಿ ದಯವಿಟ್ಟು, ಇಲ್ಲಿ ಮುಳಬಾಗಲು ತಾಲೂಕಲ್ಲಿ ಜನತಾ ಪಾರ್ಟಿ ಎಷ್ಟು ಸ್ಟ್ರಾಂಗ್ ಇದೆ ಅಂದರೆ, ಆಯಪ್ಪ ಕದಟ ಎಲ್ಎಸ್ಎಗೆ ಮುಂಚೆ ಒಂದು ತಿಂಗಳು ಮುಂಚೆ ಬಂದ, ಒಂದು ತಿಂಗಳಿಗೇನೆ ನಾನೇ ಅಂತ ಒಂದು ವರ್ಡ್ ಯೂಸ್ ಅಪ್ ಆಗ ಎಲ್ಲೋ ನಮ್ಮವ್ರಿಗೆ ಏನ, ನಾವು 20 ವರ್ಷದಿಂದ ಪಾರ್ಟಿ ಕಟ್ಕೊಂಡ್ಬಂದು ನಮ್ಮ ಹೆಸರು ಹೇಳ್ತೇನೆ ನಾನೇ ಅಂತ ಹೇಳ್ತಾನೆ ಅಂತ ಒಂದು ಹೂ ಕೇಳಿ ಬಂತು. ಇವಾಗ ತಾವು ಕೇಳಿದ್ದೆ ಪಬ್ಲಿಕಲ್ ಒಪಿನಿಯನ್ ಅದು ಬೇಡ ಅಂತ ನಾವು ಇವತ್ತು ಮೀಟಿಂಗ್ ಮಾಡಿದ್ವಿ. ಅಸಮಾಧಾನ ಅಲ್ಲ ಇದು, ಅಸಮಾಧಾನ ಅಲ್ಲ ಇದು, ಇದು ರಿಪೇರಿ ಆಗಿದೆ. ಇದನ್ನು ರಿಪೇರಿ ಸರಿಪಡಿಸೋಕ್ಕೆ ದೊಡ್ಡವಾಗಿ ಹೇಳ್ತೀವಿ ನಾವು. ರಿಪೇರಿ ಆಗದೆ ಇದ್ರೆ ನಾವು ವೆಹಿಕಲ್ ಚೇಂಜ್ ಮಾಡಲೇಬೇಕಲ್ಲ. ಯಾಕಂದ್ರೆ ವೆಹಿಕಲ್ ತಗೊಂಡು ಹೋಗ್ಬೇಕು ನಾವು. ಸಿ ನಾನು ಈ ಇವತ್ತು ಬಂದಿದ್ದ ಸಾವಜನೇ ಮಾಡಿಕೊಂಡು ಅಧ್ಯಕ್ಷರು ಅಭ್ಯರ್ಥಿ ಆಗುತ್ತೆ ಅಂದ್ರೆ ಅದು ಪೊಲೀಸ್ ಆಗುತ್ತೆ. ಯಾಕಂದ್ರೆ ನಮಗೆ ಒಂದು ನಾನು ಯಾವಾಗ ಹೇಳಿದ್ದೀನಿ, ಗೌಡ್ರ ಫ್ಯಾಮಿಲಿ ನಾವು ಮೊದಲಿಂದ
ನಿಕಟ ಸಂದರ್ಭ ಇಟ್ಕೊಂಡಿತ್ತು. ಅದು ಅವ್ರಿಗೆ ಬಿಟ್ಟಿದ್ದು, ದೊಡ್ಡವಾಗಿ ಬಿಟ್ಟಿದ್ದು ಅವರು. ಆಮೇಲೆ ಇಲ್ಲ ಅಂತ ಆಮೇಲೆ ನೆಕ್ಸ್ಟ್ ಮುಂದಿನ ಕ್ರಮ ತಗೋಬೇಕು ಅಂತ ನಮ್ಮ ಜನ ಕೇಳ್ಬಿಟ್ಟು. ಅಷ್ಟೇ ಬಿಟ್ಟರೆ ನಾನು ನನ್ನ ಜೋಬಲ್ಲಿ ಒಬ್ಬ ಕ್ಯಾಂಡಿಡೇಟ್ ಇದ್ದೇನೆ, ನಾಳೆ ಬೆಳಿಗ್ಗೆ ಅನೌನ್ಸ್ ಮಾಡಿಬಿಡ್ತೀನಿ. ನೋ, ಅದಕ್ಕೆ ಆಸ್ಪದ ಇಲ್ಲ ಇವಾಗ ಸದ್ಯಕ್ಕೆ. ಸರ್, ಎಲ್ಲೋ ಒಂದ್ ಕಡೆ ಈ ಬಾರಿ ಮುಳಬಾಗಲಲ್ಲಿ ಜೆಡಿಎಸ್ ಗೆಲ್ಲೋ ಚಾನ್ಸಸ್ ಇಲ್ಲ, ಈ ರೀತಿ ಗೊಂದಲಗಳಾದ್ರೆ ಮತ್ತೆ ಸೋಲೋ ಚಾನ್ಸಸ್ ಇದೆ? ಅದಕ್ಕೆ ತಮ್ಮ ಗೆಲ್ಲುವ ಚಾನ್ಸಸ್ ಅನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ ಅಂತ ಒಂದೇ ಒಂದು ಉದ್ದೇಶ ಈ ಮೀಟಿಂಗ್ ಮಾಡಿದ್ದೀವಿ. ಏನು ಅಧ್ಯಕ್ಷ ಪದವಿ ಹೋಗ್ಬಿಟ್ಟೆ ಅಂತ ಮಾಡಿಲ್ಲ. ಅಧ್ಯಕ್ಷ ಪದ ಓದಿ ಯಾವಾಗ ಹೋಗಿದ್ದು ಅವತ್ತೇ ನಾನು ಗಲಾಟೆ ಮಾಡ್ಬೇಕಾಗಿತ್ತು. ನಾನೇ ಗಲಾಟೆ ಮಾಡಬೇಕು, ಯಾಕೆಂದ್ರೆ ಪಾರ್ಟಿ ದೊಡ್ಡ ತೀರ್ಮಾನ ತಗೊಂಡು ಬಂದ ಗಲಾಟೆ ಮಾಡಿದ್ರೆ ದೊಡ್ಡ ಅವಮಾನ ಆಗುತ್ತೆ. ಅದ್ರ ಬಗ್ಗೆ ನಾನು ಮಾತಾಡ ಇವತ್ತು ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾವ್ದು ನಮ್ಮ ಜನತೆಗೆ ಅನುಕೂಲ ಆಗದೇ ಇದ್ದಾಗ ನಾನು ಲೇಔಟ್ ಆಗಿದ್ದು ಬಿಟ್ಟರೆ ಬೇರೆ ಏನು ಇತ್ತು. ಸರ್, ಹಾಗಾದ್ರೆ ಕೆಲವು ಪಕ್ಷದ ಮುಖಂಡರು ಗೈರಾಗಿದ್ರಲ್ಲ ಈ ಸಭೆಯಲ್ಲಿ, ಎಲ್ಲಿ ಈ ಸಭೆಗೆ ನಿಮ್ಮ ಪಕ್ಷದ ಮುಖಂಡರು? ಮುಖಂಡರಲ್ಲ, ಇಲ್ಲಿ ಇದು ಮುಖಂಡ ಸಭೆ ಅಲ್ಲ. ನೋ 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 ನೋ, ಇದು ಮುಖಂಡ ಸಭೆ ಕರೆದೇ ಇಲ್ಲ ನಾನು. ಇಲ್ಲಿ ನೀವು ತಾವೇ ನೋಡಿದ್ದಿಲ್ಲ, ಎಲ್ಲ ಓಲ್ಡ್ ಆಲಂಗೂರು ಶಿವನ್ನ ಜೊತೆಯಲ್ಲಿ ಕೆಲಸ ಮಾಡಿರುವಂತದ್ದೇ ಕರೆಸಿದ್ದೆ ನಾನು. ಮುಖಂಡ ಸಭೆ ಅದೇನು ಮಾಡಿಲ್ಲ ನಂದಿದ್ದು. ಸ್ವಾಭಿಮಾನ ಅದೇ ಎಲ್ಲ ಬಂದಿದ್ದಾರೆ, ತಾವು ದಯವಿಟ್ಟು ಅದು ನೋಡ್ಬೇಕಾದ್ರೆ. ಗೈರಾಜರ್ ಆಗಿರೋರು ಸ್ವಾಭಿಮಾನ ಇಲ್ಲ ಅದು ಅವ್ರಿಗೆ ಕೇಳ್ಬೇಕು, ನನಗೆ ಗೊತ್ತಿಲ್ಲ. ನೀವ್ ಹೇಳಿ ಸರ್, ಬೇರೆ ಬೇರೆ ಆಗೋವರೆಗೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಅಲ್ಲ, ಗುರ್ಚ್ಕೊಳ್ಬೇಕಾದ್ರೆ ನಾನು ಈ ಬೋರ್ಡ್ ಹಾಕಿ ಮೀಟಿಂಗ್ ಮಾಡ್ತಾ ಇದ್ನ, ದಯವಿಟ್ಟು ತಾವು ಯೋಚನೆ ಮಾಡಿ. ಅದು ಅವ್ರಿಗೆ ಸಾಹೇಬ್ಗೆ ಬಿಟ್ಟಿದ್ದೀವಿ, ದೊಡ್ಡೋಗಿ ಬಿಟ್ಟಿದ್ದೀವಿ, ದೊಡ್ಡೋಗಿ 5 ನಿಮಿಷ ಕೆಲಸ. ಯಾಕಂದ್ರೆ ಅವರು ಇಡೀ ದೇಶ ಆಳಿರುವಂತ ನಾಯಕರವರು, ನಾವು ಅವ್ರಿಗೆ ಹೇಳ್ಕೊಳ್ಳೋಷ್ಟು ಮಟ್ಟಕ್ಕೆ ನಾವಿಂದ ಬೆಳೆದಿಲ್ಲ. ಈ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿ. ಯಾವಾಗ ಇಲ್ಲ, ಜನಧಾರೆ ಕಾರ್ಯಕ್ರಮ ಎಂ ಎಲ್ ಸೆಲೆಕ್ಷನ್ ಅಲ್ಲಿ ಆವಾಗ ನಿಂಗೆ ಅವರಿಗೆ ನಮ್ಮ ಕುಮಾರಣ್ಣ ಅವ್ರಿಗೆ ಮಾಹಿತಿನೇ ಕರೆಕ್ಟಾಗಿ ಕೊಟ್ಟಿಲ್ಲ ಪಾಪ. ಯಾಕಂದ್ರೆ ನಾನು ಹೇಳಿದ್ದು ಕುಮಾರಣ್ಣವ್ರನ್ನ ನಮ್ಮ ತೋಟಕ್ಕೆ ಬಾ ಅನ್ನೋವಷ್ಟು ಮಟ್ಟಕ್ಕೆ ನಾವು ಬೆಳೆದಿಲ್ಲ. ಯಾಕಂದ್ರೆ ನಮ್ಮ ಆಲಂಗೂರು ಫ್ಯಾಮಿಲಿ ಹುಡುಗನ, ನಮಗೆ ಸಂಸ್ಕಾರ ಹೇಳ್ಕೊಟ್ಟಿದ್ದ ಒಬ್ಬ ಕುಮಾರಣ್ಣನ. ಅಣ್ಣ ನೀನು ಬಾಣ್ಣ ಅಂತ ಹೇಳಲ್ಲ, ಯಾವಾಗ ನಾನು ಮದುವೆಗೆ ಬಾಣ್ಣ ಅಂತೀನಿ, ಅಣ್ಣ ಮನೇಲಿ ಹಬ್ಬ ಇದೆ ಬಾ ಅಂತೀನಿ. ಆ ಹಕ್ಕು ನನಗಿದೆ ಆಸ್ ಎ ಬ್ರದರ್ ಆಗಿ. ಅಣ್ಣ ನೀವು ಬದಲೇಬೇಕು, ನಾವು ಕೂತ್ಕೊಂಡಿದ್ದೀವಿ. ಅಲ್ಲಪ್ಪ, ಕುಮಾರಸ್ವಾಮಿಯವನ್ನ ಬಾ ಅನ್ನೋ ಮಟ್ಟಕ್ಕೆ ನಾನು ಹೋಗಿದ್ದೀನ, ಮುಂದಕ್ಕೆ ಹೋಗೋದು ಇಲ್ಲ. ಫೈನಲ್ ಫೈನಲ್ಲು ನಾನು ಯಾವಾಗ ಹೇಳಿದ್ದಲ್ಲ, ಫೈನಲ್ ಸಿಂಪಲ್ ಎಕ್ಸಾಂಪಲ್ ಇದು. ಯಾಕಂದ್ರೆ ನಾ ಅವಾಗ ಮತ್ತೆ ಪದೇ ಪದೇ ಯಾಕೆ ಹೇಳ್ಬೇಕು? ನೀವು ಅವ್ರು ಕೂತ್ಕೊಂಡು ಮಾತಾಡ್ತೀರೋ ಇಲ್ಲ ಅಂತ ನಿಮ್ದೇ ಸಪ್ರೇಟ್? ಅಲ್ಲಪ್ಪ, ಸಪ್ರೇಟ್ ಆಗಿದ್ರೆ ದಯವಿಟ್ಟು ಸಪರೇಟ್ ಆಗಿದ್ದ ನೀ ಬೋರ್ಡಿಗೆ ಆಗ್ತಾ ಇದೆ ತಮ್ಮ. ಅಲ್ಲಲ್ಲ, ಆಲಂಗೂರು ಶಿವನ್ನ ಬಳಗ ಜೆಡಿಎಸ್, ಜೆಡಿಎಸ್ ತಮ್ಮದ್ರಿ. ಜೆಡಿಎಸ್ ಪಕ್ಷ ಅಂತಂದ್ರೆ ಒಂದೇ ಒಂದು ಪಕ್ಷ ಇರ್ತದೆ, ಕಾರ್ಯಕರ್ತರು ಎಲ್ಲ ಒಬ್ಬರೇ ಇರ್ತಾರೆ. ಈಗ ಆಲಂಗೂರು ಬಳಗದಲ್ಲಿ ಸಪರೇಟ್ ಜೆಡಿಎಸ್ ಕಾರ್ಯಕರ್ತರು, ಜೆಡಿಎಸ್ ಮಾತ್ರ ಜೆಡಿಎಸ್. ಅಲ್ಲಲ್ಲ, ಆಲಂಗೂರು ಅಭಿಮಾನಿಗಳು ತಿಳಿದಿಲ್ಲ ನಾನು ಇಲ್ಲಿ ಯಾವುದು ಬಂಡಾಯ ಜೆಡಿಎಸ್ ಹಾಕಿಲ್ಲ. ದಯವಿಟ್ಟು ನಾವು ನೋಡಿ ನೋಡಿ ಬಂಡಾಯ ಅಂದ್ರೆ ಅದಕ್ಕೆ ಡಿಫೆಂಟ್ ಮೀನಿಂಗ್ ಇದೆ. ಅಭಿಮಾನವಾಗಿ ನಾವು ಮೀಟಿಂಗ್ ಮಾಡಿದ್ದೀವಿ. ಏನಪ್ಪಾ, ಯಾಕೆ ನಮ್ಮ ಪಾರ್ಟಿ ಎಲ್ಲೋ ಒಂದು ಕಡೆ ಸ್ವಲ್ಪ ಒಡಕೆ ಆಗ್ತಾ ಇದೆ, ಅದನ್ನು ಒಗ್ಗೂಡಿಸ್ಬೇಕು. ಈ ಸಲ ಏನಾದ್ರು ಮಾಡಿ ಎಮ್ ಎಲ್ ಆಗಬೇಕು, ಇಲ್ಲಿ ಎಮ್ ಎಲ್ ಆದರೆ ಕುಮಾರನ ಸಿ ಎಂ ಆಗ್ತದೆ. ಅದಕ್ಕೆ ಇದೆಲ್ಲ ರಿಪೇರಿ ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇದ್ದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಭ್ಯರ್ಥಿ ಬದಲಾವಣೆ ಮಾಡಬೇಕಂತ ಡಿಮ್ಯಾಂಡ್ ಇಲ್ಲ. ನಾನು ಮತ್ತೆ ಅದೇ ಹೇಳ್ತದಲ್ಲ, ಅಧ್ಯಕ್ಷನಾಗಿ ಡಿಮ್ಯಾಂಡ್ ಮಾಡುವಷ್ಟು ಮಟ್ಟಕ್ಕೆ ನಾನು ಇಲ್ಲ. ಅದು ಅಣ್ಣನಿಗೆ ಗೊತ್ತಿದೆ, ಚೆನ್ನಾಗಿ ಗೊತ್ತಿದೆ. ಆ ರಿಪೋರ್ಟ್ ತಗೊಳ್ತಾರೆ ಸರ್. ಈಗ ಏನಾದರೂ ಸಂಧಾನಕ್ಕೆ ಬಂದಿಲ್ಲ ಅಂತಂದ್ರೆ ಮತ್ತೆ ನಿಮ್ಮ ನಡೆ ಆವಾಗ ಮಾತಾಡ್ತೀನಿ. ಸಂಧಾನಕ್ಕೆ ಬಂದಿಲ್ಲ, ಮಳೆ ಬಂದಿಲ್ಲ, ಏನ್ ಮಾಡ್ಬೇಕು? ನೀರು ಕಟ್ಟಬೇಕು. ಇವಾಗ ಹೇಳಕ್ಕಾಗುತ್ತಾ ಮಳೆ ಬರಲ್ಲ ನೀರು ಕಟ್ಟಬೇಕು ಅಂತ? ಮಳೆ ಬರದೇ ಅಂತ ನೀರು ಕಟ್ಟೋಣ. ಅಲ್ಲ, ಸಂಧಾನಕ್ಕೆ ಬಂದಿಲ್ಲ ಹೆಂಗ್ ಹೇಳ್ತೀನಿ ಸಂಧಾನಕ್ಕೆ ಬಂದಿಲ್ಲ ಅಂತ? ಇವತ್ತೇ ನಡೆದಿದೆ, ಇನ್ನು ಅರ್ಧ ಗಂಟೆ ಆಗಿಲ್ಲ, ಬಂದ್ಬಿಡ್ತಾರೆ ಸಂಧಾನಕ್ಕೆ.